ದಾವಣಗೆರೆಯಲ್ಲಿ ಬೃಹತ್ ವಿಜಯ ಸಂಕಲ್ಪ ಯಾತ್ರೆಯ ಸಮಾರೋಪ ಸಮಾರಂಭ ನಡೀತಾ ಇದೆ. ಹೀಗಾಗಿ ವಿಜಯ ಸಂಕಲ್ಪ ಯಾತ್ರೆಯಲ್ಲಿ ಪಾಲ್ಗೊಂಡು ಬಂದಂತಹ ಮಹಿಳಾ ಮುಖಂಡರು ಮತ್ತು ಕಾರ್ಯಕರ್ತರುಗಳಿದ್ದಾರೆ. ನಾವೀಗ ನೀವು ದೃಶ್ಯಾವಳಿಗೆ ನೋಡ್ತಾ ಇದ್ದೀರಿ. ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ಸಕ್ಸಸ್ ಮಾಡಬೇಕು, ಹೀಗಾಗಿನೇ ಇಲ್ಲಿ ತುಂಬ ಜನ ನಡೆದಿರೋ ನೋಡ್ಬೋದು. ಇಲ್ಲಿ ಮಾತಾಡ್ತೋಗೋಣ ಮೇಡಮ್, ಇವತ್ತಿನ ಕಾರ್ಯಕ್ರಮ ಎಷ್ಟು ಪ್ರಮಾಣ ನಿರೀಕ್ಷೆ ಇದೆ, ಎಷ್ಟು ಜನ ಬರ್ಬೋದು ಮೇಡಮ್? ಸುಮಾರು 10 ಲಕ್ಷ ಜನಕ್ಕೆ ನಿರೀಕ್ಷೆ ಮಾಡಿದ್ದೀವಿ. ಈಗಾಗಲೇ ತುಂಬ ಜನ ಸೇರಿದ್ದಾರೆ, ಬರ್ತಾನೂ ಇದ್ದಾರೆ. ಇವತ್ತಿನ ಕಾರ್ಯಕ್ರಮ ನೋಡಿದರೆ ಆಶ್ಚರ್ಯ ಆಗ್ತದೆ. ಈ ಥರ ಕಾರ್ಯಕ್ರಮ, ಈ ಥರ ಜನ ಸೇರಿದ್ದು ನಾವು ಯಾವತ್ತೂ ನೋಡಿರಲಿಲ್ಲ. ಆದರೆ ಮೋದಿಜಿಯವರು ಬರ್ತಾ ಇದ್ದಾರೆ ಅಂಥೇಳಿ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡ ಹಿರಿಯರು ಸಹ ಕೂಡ ಇಲ್ಲಿ ಪಾದಾರ್ಪಣೆ ಮಾಡ್ತಿದ್ದಾರೆ. ಆದರೆ ಇವತ್ತು ನಮ್ಮ ಮೋದಿಜಿಯವರು ಮಾಡಿರೋ ಕೆಲಸಗಳನ್ನ ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲರೂ ಮೋದಿಜಿ ಯಾರು ಅಂತಂದರೆ ಇವತ್ತು ಅವರು ಗುರ್ತು ಹಿಡಿತಾರೆ ಮೋದಿಜಿಯವ್ರನ್ನ. ಅಂಥ ಮಹಾನ್ ಕಾರ್ಯ, ಮಹಾನ್ ಸಾಧನೆಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಎಲ್ಲ ಜನಗಳಿಗೂ ಸಹ ಅವರು ತಮ್ಮ ಬಲಕ್ಕಿಟ್ಕೊಂಡು ಅವರಿಗೂ ಕೂಡ ಅವ್ರು ಮಾಡದೇ ಇರೋ ಕೆಲಸನ ಅವ್ರ ಕೈಲೂ ಮಾಡಿಸ್ತಾ ಇದ್ದಾರೆ. ಫ್ರೀಡಮ್ ಆಪಲ್ ಕಲ್ತು ಹಣ್ಣು ಬೆಳಿತಿದ್ದೀರಾ? ಹಾಗಾದ್ರೆ ನಿಮ್ಮ ಹಣ್ಣುಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ. ಇವತ್ತು ನಮ್ಮ ಸಮಾಜ, ನಮ್ಮ ವಿಶ್ವದಲ್ಲೇ ದೇಶ ವಿದೇಶದಿಂದನೂ ಕೂಡ ಅವರು ಹೆಲ್ಪ್ ತಗೊಂಡು ನಮ್ಮ ದೇಶನ ಉದ್ಧಾರ ಮಾಡಲಿಕ್ಕೆ ನಿಂತಿದ್ದಾರೆ. ಇಂಥ ಮಹಾನ ಪುರುಷ ಹುಟ್ಟು ಬಂದಿದ್ದು ನಮ್ಮ ದೇಶದಲ್ಲಿ, ನಾವು ಮಹಾಭಾಗ್ಯವಂತರು, ಪುಣ್ಯವಂತರು, ಅದೃಷ್ಟವಂತರು. ಇದೇ ನೆಲದಲ್ಲಿ ದಾವಣಗೆರೆಯಲ್ಲಿ ಹಿಂದೆ ಸಿದ್ದರಾಮೋತ್ಸವ ಮಾಡಿದ್ರು, ಅಲ್ಲಿ 10 ಲಕ್ಷ ತುಂಬ ಜನ ಸೇರಿದ್ರು, ಅದಕ್ಕೆ ಆ ಸಮಾವೇಶ ಇದು ಬಿಟ್ ಮಾಡುತ್ತಂತೆ. ಹೌದೌದು, ಬಿಟ್ ಮಾಡುತ್ತೆ. ಏನಿರಲ್ಲ ಮೇಡಮ್ ಹೇಳಿದ್ರಲ್ಲ, 10 ಲಕ್ಷದ ಮೇಲೇ ಜನ ಸೇರ್ತಾರಂತ ನಮ್ಮ ಒಂದು ಆಶಾಭಾವನೆ ಇದೆ. ಆದರೆ ನಮಗೇನು ಅನಿಸುತ್ತೆ ಅಂದರೆ ನಮ್ಮ ದೇಶದ ಒಂದು ಶಕ್ತಿ ನಮ್ಮಲ್ಲೇ ಬರ್ತಾ ಇದೆ, ಅದಕ್ಕೊಂದು ನಮಗೆ ಭಾಳನೇ ಸಂತೋಷ ಆಗ್ತಾ ಇದೆ. ಈಗ ಅವ್ರದ್ದು ಶಕ್ತಿ ಅಂದರೆ ಅದು ಒಂದು ದೇಶದ ಶಕ್ತಿ ನರೇಂದ್ರ ಮೋದಿಯವರು ಅಂತಲೇ ಹೇಳಬೇಕು. ನಮಗೇನಪ್ಪ ಅಂತಂದರೆ ಯಾವ ಯುಗಗಳು ಎಷ್ಟು ಅಂತ ನನಗೆ ಗೊತ್ತಿಲ್ಲ, ಯುಗಗಳು ಮತ್ತು ಅವತಾರ ಅಂತ ಗೊತ್ತಿಲ್ಲ. ಈಗ ಒಂದು ನಮ್ಮ ಒಂದು ಇದಕ್ಕೆ ಅದು ಅವತಾರ ಎತ್ತಿ ಬಂದಿದೆ ಆ ಮಹಾಪುರುಷ ಅವರು. ಅದಕ್ಕೆ ಅವರ ಒಂದು ಸಾಧನೆಗೆ, ಅವರ ಒಂದು ಇದಕ್ಕೆ ನಮ್ಮದು ಬೆಂಬಲ ಯಾವಾಗಲೂ ಸಮೇತ ಇದ್ದೇ ಇರುತ್ತೆ ಅಂತಂದೇಳ್ಬಿಟ್ಟು ಇವತ್ತಿನ ಒಂದು ಮಹಾಸಂಗಮ ಭಾಳ ಒಂದು ಅರ್ಥಪೂರ್ಣವಾಗಿ ಒಂದು ಎಲ್ಲ ಒಂದು ಇದ್ರಾಗಿ ನಡೀಲಿ ಅಂತಂದೇಳ್ಬಿಟ್ಟು ನಾವು ಇದು ಮಾಡ್ಕೊತೀವಿ. ಭಾಳ ಆಶಾಭಾವನೆ ಇಟ್ಕೊಂಡಿದ್ದೀವಿ. ಅದು ನಮಗೆ ಮೋದಿಯವರು ಎಲ್ಲ ತನಕ ಇರ್ತಾರೋ ಅಲ್ಲೇ ತನಕ ಒಂದು ನಮ್ಮ ದೇಶ ಸುಭಿಕ್ಷವಾಗಿರುತ್ತೆ, ಅವರೇ ಮುಂದೆ ಇರಬೇಕು ಅಂತೇಳಿ ನಮ್ಮ ಆಸೆ ನಾವು ಪಡ್ತೇವೆ. ಸರ್, ಮೋದಿಜಿ ಅವ್ರು ಬರ್ತಾರೆ, ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಅವ್ರು ಇನ್ನೂ ಹೆಚ್ಚು ಹೆಚ್ಚು ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂತ ತುಂಬ ಖುಷಿ ಆಗ್ತಾ ಇದೆ. ಅವರಿಗೂ ನಾವೆಲ್ಲರೂ ಬೆಂಬಲ ಮಾಡ್ತಾ ಇದ್ದೀವಿ. ಮತ್ತು 10 ಲಕ್ಷಕ್ಕಿಂತ ಹೆಚ್ಚು ಜನರು ಬರ್ತಾ ಇದ್ದಾರೆ. ಬಲು ಮರಕ್ಕೆ ಜಯ ಜಯ. ವಿಶ್ವಮಾನ್ಯ ಗುರು ಅಂತೇಳಿ ಹೆಸರು ತಗೊಂಡಿದ್ದಾರೆ ನಮ್ಮ ಮೋದಿಜಿಯವರು. ಈ ಒಂದು ಮಹಾಸಂಗಮಕ್ಕೆ ಸಾಕಷ್ಟು ಜನ ಹರಿದು ಬರ್ತದೆ, ಒಂದು ಕಡೆಯಿಂದ ಇಲ್ಲ, ಇಡೀ ಕರ್ನಾಟಕದಾದ್ಯಂತ ಜನ, ತುಂಬ ಜನ ಹರಿದು ಬರ್ತಾ ಇದ್ದಾರೆ. ಅಂಥ ಒಂದು ಸಾಧನೆಯನ್ನು ಮಾಡಿದರೆ ವಿಶ್ವಗುರು ಅಂತಂದೇಳಿ ಇಡೀ ಜಗತ್ತಲ್ಲೇ ಅವರಿಗೆ ಹೆಸರು ಸಿಕ್ಕಿದೆ ಸರ್. ಈ ಒಂದು ಬೃಹತ್ ಸಮಾವೇಶಕ್ಕೆ ನಾವೆಲ್ಲ ಬಂದಿದ್ದೀವಿ. ಪ್ರತಿಯೊಬ್ಬರೂ ಸಹ ಒಂದು ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರ ತನಕನೂ ತುಂಬ, ನಾವು ಕೆಲವೊಂದೆಲ್ಲ ಪಾಂಪ್ಲೆಟ್ಸ್ ಎಲ್ಲ ಕೊಡೋಕ್ಕೆ ಅಂತ ಹೋದಾಗ ಅಷ್ಟು ಸಾಕಷ್ಟು ಜನ ನಮಗೆ ಇಲ್ಲ ಮೇಡಮ್ ಅವರೇ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಆಮೇಲೆ ಮೋದಿಜಿ ಸಹ ಈ ಒಂದು ದೇಶಕ್ಕೆ ಸಾಕಷ್ಟು ಅವರು ಕೆಲಸಗಳನ್ನ ಮಾಡಿ ಸಾಧನೆ ಮಾಡಿದ್ದಾರೆ ಅಂತ ಒಬ್ಬ ವ್ಯಕ್ತಿ ಇರಬೇಕು, ನಾವು ನೋಡಕ್ ಬರ್ತೀವಿ ಅಂತ ಪುಣ್ಯಾತ್ಮನ ಅಂತಂದೇಳಿ ತುಂಬಾ ಜನ ಹೇಳಿದ್ದಾರೆ. ಅದರಿಂದ ನಮಗೆಲ್ಲ ಸಂತೋಷ ಆಗ್ತದೆ, ನಾವೆಲ್ಲ ಅವರಿಗೋಸ್ಕರ ಸಪೋರ್ಟ್ ಆಗಿ ಬಂದಿದ್ದೀವಿ ಸರ್ ನಾವು. ಹಂಗಾಗಿ ಸರ್, ನೀವು ಎಕ್ಸ್ಪೆಕ್ಟ್ ಎಷ್ಟು ಜನ ಬರ್ತೀರಾ ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ಹೇಳಿದ್ರಿ. ಸೊ ಇದು ಭಾರತ ಮಾತೆನ ಇದುವರೆಗೂ ರಕ್ಷಣೆ ಮಾಡ್ಕೊಂಡು ಬಂದಿರೋರು ಆಯ್ತಾ ಮೋದಿಜಿಯವರು. ನಮ್ಮ ಭಾರತ ಇಷ್ಟೊಂದು ನಿಧಾನಗತಿ, ಮೀನ್ಸ್ ಏನು ಹೇಳ್ತಾರೆ, ಶಾಂತ ರೀತಿಯಲ್ಲಿದೆ ಅಂತ ಹೇಳೋಕ್ಕೆ ಮೋದಿಯವರೇ ಕಾರಣ. ಸೊ ಪ್ರತಿಯೊಬ್ಬ ಪ್ರೇಮಿಯಾಗಿ ಬರಬೇಕು, ಮೋದಿ ಪ್ರೇಮಿಯಾಗಿ. ಇದು ಪಕ್ಷ ಒಂದು ಕಡೆ ಸರ್, ಮೋದಿ ಪ್ರೇಮಿ ಬೇರೆ ಇದ್ದಾರೆ, ಮೋದಿ ಭಕ್ತರು ಬೇರೆ ಇದ್ದಾರೆ, ಎಲ್ಲ ಕಡೆಯೂ ಎಲ್ಲ ಜನನೂ ಇದ್ದಾರೆ. ಅದು ಸಿದ್ದರಾಮೋತ್ಸವದ ಬಗ್ಗೆ ಹೇಳಿದರೆ ಅದು ಒಂದು ಬರ್ತಡೇ ವಿಶಸ್ ಮಾಡೋಕ್ಕೆ ಬಂದಿದ್ರು. ಸೊ ಇದು ಸರ್ ಮೋದಿ ಉತ್ಸವ ಅಲ್ಲ, ಏನೂ ಇಲ್ಲ, ನಾವೆಲ್ಲರೂ ಸೇರಿ, ಇಡೀ ಭಾರತದವ್ರು ಸೇರಿ ಸಂಕಲ್ಪ ಮಾಡ್ತಾ ಇರೋದು. ಸೊ ಎಲ್ಲರೂ ಬರಲೇಬೇಕು ಸರ್. ಇದಿಷ್ಟು ಇಲ್ಲಿನ ಮಹಿಳಾ ಕಾರ್ಯಕರ್ತರ ಮಾತುಗಳು. ಯಾಕಂದ್ರೆ ಮೋದಿ ಬರ್ತಿದ್ದಕ್ಕಷ್ಟು ಖುಷಿ ಇದೆ ಅಂತಲೇ ಮತ್ತೊಂದು ಮಾಡಿ ಕಾರ್ಯಕ್ರಮ ನಿರೀಕ್ಷೆ ಅಂದ್ರೆ 10 ಲಕ್ಷಕ್ಕಿಂತ ಜಾಸ್ತಿ ಅಂತೂ ಇಲ್ಲ. ಯಾಕಂದ್ರೆ ಇದು ಅಂತಿಂತ ಸಮಾವೇಶ ಅಲ್ಲ, ಅಂತಂತ ಕಾರ್ಯಕ್ರಮ ಅಲ್ಲ. ನಮ್ಮ ದೇಶದಲ್ಲಿ
ಇದೊಂಥರ ಹಬ್ಬ, ಹಬ್ಬದ ಥರನೇ ಇದೆಲ್ಲ ನಡೀತಾ ಇರೋದು. ದೊಡ್ಡ ಹಬ್ಬ ನಮಗೆ. ಮೋದಿಜಿ ಅವರಂದ್ರೆ ಅಷ್ಟು ಸುಲಭ ಇಲ್ಲ, ನಮ್ಮ ದೇಶಕ್ಕೆ ಅಲ್ಲ ಪ್ರಪಂಚಕ್ಕೇನೆ ಮಹಾ ವ್ಯಕ್ತಿಯಾಗಿದ್ದಾರೆ ಅವರು. ಅಂಥ ಮಹಾಪುರುಷ ಇವತ್ತಿನ ದಿವಸ ಕರ್ನಾಟಕದಲ್ಲಿ ದಾವಣಗೆರೆ ಬರ್ತಾ ಇದ್ದಾರಂದ್ರೆ ಮೂಲೆ ಮೂಲೆಯಿಂದನೂ ಜನ ಬರ್ತಾ ಇದ್ದಾರೆ. ಮಹಿಳೆಯರಿಗಂತೂ ಸಾಕಷ್ಟು ಮಹಿಳೆಯರು ಬರ್ತಾ ಇದ್ದಾರೆ. ಓಕೆ, ಇದಿಷ್ಟು ಮಹಿಳಾ ಕಾರ್ಯಕರ್ತರು ಮಾತ್ರ. ಯಾಕಂದ್ರೆ ಮೋದಿ ಇಲ್ಲಿಗೆ ದಾವಣಗೆರೆಗೆ ಬರ್ತಿರೋದು ಖುಷಿಯ ಸಂದರ್ಭ. ಮೋದಿ ಮತ್ತೊಮ್ಮೆ ಬರಬೇಕು ಅಂತೇಳಿ ಇದನ್ನ ಮಹಿಳಾ ಕಾರ್ಯಕರ್ತರು ಆಶಿಸ್ತಾ ಇದ್ದಾರೆ. ಕ್ಯಾಮರಾಮನ್ ರಮೇಶ್ ಅತ್ತೆ, ರೂಪೇಶ್ ಬೈಂದೂರು, ಪವರ್ ಟಿವಿ, ದಾವಣಗೆರೆ. ಫ್ರೀಡಮ್ ಆಪಲ್ ಕಲ್ತು ಹಣ್ಣು ಬೆಳಿತಿದ್ದೀರಾ? ಹಾಗಾದ್ರೆ ನಿಮ್ಮ ಹಣ್ಣುಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.